ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿರುವ ಮಲ್ಲಿಗೆಯ ಗಿಡಗಳ ಪರಿಚಯ ಮಾಡ್ತಾ ಇದ್ದೇನೆ. ಯಾರೋ ಗಿಡವನ್ನು ಕೊಟ್ಟಿದ್ದರು. ಆ ಕೊಟ್ಟ ಗಿಡದಿಂದ ಇಷ್ಟು ಗಿಡಗಳು ಇವತ್ತು ತೋಟ ಮನೆಯಲ್ಲಿ ಆಗಿದೆ. ಇದು ಮಂಗಳೂರು ಮಲ್ಲಿಗೆ, ಉಡುಪಿ ಮಲ್ಲಿಗೆ, ಶಂಕರಪುರ ಮಲ್ಲಿಗೆ ಎಂದೇ ಪ್ರಸಿದ್ಧವಾಗಿರುವಂತಹ ಮಲ್ಲಿಗೆ ಇದು. ಈ ಮಲ್ಲಿಗೆಯನ್ನು ನಾನು ಅಂಗಳದಲ್ಲಿ ಪಾಟಲ್ಲಿ ಹಳೆಯ ಪೇಂಟ್ ಡಬ್ಬಗಳಲ್ಲಿ ನೆಟ್ಟಿದ್ದೇನೆ. ಹಾಗೆ ರಸ್ತೆಯ ಬದಿಯಲ್ಲಿರುವಂತಹ ಖಾಲಿ ಜಾಗದಲ್ಲೂ ಈ ಗಿಡಗಳನ್ನು ಹಾಕಿದ್ದೇನೆ. ಮನೆಯಲ್ಲಿ ಇರುವಂತಹ ಸಾವಯವ ಗೊಬ್ಬರವನ್ನೇ ಇದಕ್ಕೆ ಬಳಸ್ತಾ ಇದ್ದೇನೆ. ಬೇರೆ ಬೇರೆ ಯೂಟ್ಯೂಬ್ ಚಾನಲಲ್ಲಿ ಹೇಳಿರುವಂಥ ಟ್ರಿಕ್ಸ್ಗಳನ್ನು ನಾನು ಇದಕ್ಕೆ ಫಾಲೋ ಮಾಡಿದ್ದೇನೆ. ಮಲ್ಲಿಗೆ ಹೂ ತುಂಬ ದುಬಾರಿಯಾದ ಹೂಗಳಲ್ಲಿ ಒಂದು. ಮನೆಯಲ್ಲೇ ಮಲ್ಲಿಗೆ ಬೆಳೆದಿರೋದ್ರಿಂದ ಮನೆಯ ದೇವರಿಗೆ ಪೂಜೆಗೆ ಇದು ತುಂಬ ಸಹಾಯ ಮಾಡುತ್ತೆ. ಹಾಗೆ ಎಲ್ಲಿ ಜಾಗ ಇದೆಯೋ ಅಲ್ಲಿ ಸುಮಾರು 10-12 ಗಿಡಗಳನ್ನು ನೆಟ್ಟಿದ್ದೇನೆ. ಯಾವುದಾದ್ರೂ 1-2 ಗಿಡಗಳಲ್ಲಿ ಯಾವಾಗಲೂ ಹೂ ಇರ್ತದೆ, ಸ್ವಲ್ಪ ಹೂ ಆಗ್ತಾನೇ ಇರ್ತದೆ. ಹಾಗಾಗಿ ಒಂದಲ್ಲ ಒಂದು ಗಿಡದಲ್ಲಿ ಹೂ ಆಗ್ತಾನೆ ಇರ್ತದೆ. ಒಂದು ಗಿಡದಲ್ಲಿ ಹೂ ಆಗಿ ಸ್ಟಾಪ್ ಆದರೆ ಇನ್ನೊಂದು ಗಿಡದಲ್ಲಿ ಹೂ ಆಗ್ತಾ ಇರುತ್ತೆ. ಹಾಗಾಗಿ ತಿಂಗಳಿಡೀ ಹೂ ನನಗೆ ಸಿಗ್ತಾ ಇದೆ. ಹೂವನ್ನು ಕೊಯ್ದು ಇವತ್ತು ಸಿಕ್ಕಿದಂಥ ಹೂ ಇದು. ಇವತ್ತು ಇಷ್ಟು ಹೂ ಸಿಕ್ಕಿತ್ತು. ಈ ಹೂವನ್ನು ವಿಶೇಷವಾಗಿ ಮಂಗಳೂರು ಮಲ್ಲಿಗೆನ ಕಟ್ಟುವ ವಿಧಾನ ಇದೆ. ಆ ವಿಧಾನದಲ್ಲಿ ಕಟ್ಟಿದರೆ ಮಾತ್ರ ಅದಕ್ಕೆ ಚೆಂದವಾಗಿ ಕಾಣುತ್ತೆ. ಈ ಥರ ಒಂದು ಹೂವನ್ನು ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೊಂಡೆ. ಮಂಗಳೂರು ಮಲ್ಲಿಗೆಯನ್ನು ಕಟ್ಟುವ ವಿಧಾನ ಇದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮನೆಯಲ್ಲೇ ತೋಟದಲ್ಲೇ ಬೆಳೆದು ತೋಟದಲ್ಲೇ ಹೂವನ್ನು ಕೊಯ್ದು ಅದನ್ನು ಕಟ್ಟಿ ದೇವರಿಗೆ ಅರ್ಪಿಸೋದ್ರಿಂದ, ದೇವರಿಗೆ ಹೂ ಕೊಡಬೇಕಾದ್ರೆ ಅಂಗಡಿ ಹೋಗಿ ₹100 ಕೊಟ್ಟು ಹೂ ತಂದು ಕೊಡೋದಕ್ಕಿಂತ ಮನೆಯಲ್ಲೊಂದು ಸ್ವಲ್ಪ ಜಾಗ ಇದ್ದರೂ ಸಾಕು, 1-2 ಗಿಡಗಳನ್ನು ಬೆಳೆಸ್ಕೊಂಡ್ರೆ ಒಂದಷ್ಟು ಹೂವನ್ನು ಕಟ್ಟಿ ಆ ಹೂವನ್ನು ದೇವರಿಗೆ ಅರ್ಪಿಸಬಹುದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ತುಂಬ ಉದ್ದದ ಮಾಲೆ ಸಿಕ್ತು. ಒಂದು ಅರ್ಧ ಚೆಂಡು ಅಂತ ಹೇಳುವಷ್ಟು ಹೂ ನನಗೆ ಇವತ್ತು ಸಿಕ್ಕಿತ್ತು. ಇದು ವಿಶೇಷವಾದಂಥ ವಿಧಾನ. ಇವತ್ತು ಹೆಂಡತಿ ತುಂಬ ಬ್ಯುಸಿ ಇದ್ದಿದ್ದರಿಂದ ಹೂವನ್ನು ಕೊಯ್ದಿಟ್ಟಿದ್ಲು. ಹೂ ಕಟ್ಟಲಿಕ್ಕೆ ಅವಳಿಗೆ ಪುರ್ಸೊತ್ತಿಲ್ಲ, ಹಾಗಾಗಿ ನಾನೇ ಕಟ್ಟಿದೆ. ಸುಮಾರು ಉದ್ದದ ಮಾಲೆ ಇವತ್ತು ಸಿಕ್ತು. ಈ ಮಾಲೆಯನ್ನು ದೇವರಿಗೆ ಅರ್ಪಿಸುವ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇವತ್ತು ಕಟ್ಟಿದಂತಹ ಈ ಮಲ್ಲಿಗೆಯ ಮಾಲೆಯನ್ನು, ಶಂಕರಪುರ ಮಲ್ಲಿಗೆ ಅಥವಾ ಉಡುಪಿ ಮಲ್ಲಿಗೆ ಅಥವಾ ಮಂಗಳೂರು ಮಲ್ಲಿಗೆ ಅಂತ ಕರೆಯಲ್ಪಡುವಂತಹ ಈ ಮಲ್ಲಿಗೆಯ ಮಾಲೆಯನ್ನು ನಾನು ನಮ್ಮ ಮನೆಯ ಪಕ್ಕದಲ್ಲೇ ಇರುವಂತಹ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಿಗೆ ಅರ್ಪಿಸಿದೆ. ಹಾಗೆ ನಿನ್ನೆ ಹೂ ಇದು ಮನೆಯ ಕಲಶಕ್ಕೆ ನಿನ್ನೆ